ಹಲೋ, ನಮಸ್ಕಾರ ಎಲ್ರಿಗೂ. ನಾವು ನಿಮ್ಮ 360 ಮೈಸೂರು ಪ್ರಾಪರ್ಟೀಸ್ ನಿಮ್ಗೋಸ್ಕರ ಒಂದು ಪಕ್ಕ ರೆಸಿಡೆನ್ಶಿಯಲ್ ಏರಿಯಾದಲ್ಲಿ ಒಂದು ಒಳ್ಳೆ ಮನೆನ ತಂದಿದೀವಿ. ಮನೆಗೆ ಕೋಟ್ ಮಾಡ್ತಿರೋದು 1 crore 10 lakh ನೆಗೋಷಿಯಬಲ್ ಇದೆ. ಆಮೇಲೆ ಡೈರೆಕ್ಟ್ ಓನರ್ಶಿಪ್ ಸಿಗುತ್ತೆ ನಿಮಗೆ. ನಮ್ ಕಡೆ ಚಾರ್ಜಸ್ ಆ ತರ ಏನಾದ್ರು ಇದೆಯಾ? ಇಲ್ಲ, ನಮ್ ಕಡೆ ಯಾವ್ದೇ ತರ ಚಾರ್ಜಸ್ ಇರಲ್ಲ. ಫ್ರೀ ವಿಸಿಟಿಂಗ್ ಇರುತ್ತೆ. ಕಸ್ಟಮರ್ ಗೆ ನಾವು ಆಪ್ಷನ್ಸ್ ಗಳು ಕೊಡ್ತೀವಿ ಅವ್ರ ರಿಕ್ವೈರ್ಮೆಂಟ್ ತಕ್ಕಂತೆ. ವಿಜಯನಗರ ಅಂದ್ರೆ ಒಂದು ಬ್ರ್ಯಾಂಡ್ ನೇಮ್ ಇದೆ ಮೈಸೂರಲ್ಲಿ. ಇಡೀ ಮೈಸೂರಲ್ಲಿ ಟಾಪ್ ನಂಬರ್ ಒನ್ ಲೇಔಟ್ ಅಂದ್ರೆ ವಿಜಯನಗರ 4th stage 3rd stage ಬರುತ್ತೆ. ಇದು ರಿಂಗ್ ರೋಡ್ ಒಳಗಡೆ ಇರೋ ಪ್ರಾಪರ್ಟಿ. ಅಂಡ್ ನೀವು ನೋಡ್ತಿರ್ಬೋದು ಅಕ್ಕಪಕ್ಕ ಎಲ್ಲ ಫುಲ್ ಮನೆಗಳೇ ಇದೆ. ಅಂದ್ರೆ ಪ್ಯೂರ್ಲಿ ರೆಸಿಡೆನ್ಶಿಯಲ್ ಏರಿಯಾ ಇದು. ಆಯ್ತಾ, ಆರಾಮಾಗಿ ನೀವು ಇಲ್ಲಿ ಇರ್ಬೋದು. ಸೊ ಮೊದಲನೇದಾಗಿ ನಾನು ಮನೆ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆಚೆ ಕಡೆ ಒಂದು ಪಾರ್ಕಿಂಗ್ ಏರಿಯಾ ಇದೆ. ಓಕೆ, ಸೊ ಇಲ್ಲೊಂದು ಕಾರ್ ಪಾರ್ಕ್ ಮಾಡ್ಬೋದು. ಒಳಗಡೆ ಕೂಡ ಕಾರ್ ಪಾರ್ಕಿಂಗ್ಗೆ ಪ್ರೊವಿಷನ್ ಮಾಡಿದ್ದಾರೆ. ಗೇಟ್ ಎಲ್ಲ ಬಂದು ಯಾವ ಬ್ರ್ಯಾಂಡ್ ಆಗಿರುತ್ತೆ? ಎಂಎಸ್ ಬ್ರ್ಯಾಂಡ್ ಆಗಿರುತ್ತೆ. ಎಂಎಸ್ ಸ್ಟೀಲ್ ಅಲ್ಲಿ ಫಿನಿಶಿಂಗ್ ಮಾಡಿರೋದು. ಒಳಗಡೆ ಇಂಟ್ರಕ್ಟ್ ಇದ್ದಂಗೆ ನೀವು ನೋಡ್ಬೋದು. ಇಲ್ಲೊಂದು ದೊಡ್ಡದಾದ ಕಾರ್ ನಿಲ್ಸ್ಕೋಬಹುದು, ಎಸ್ಯುವಿ ಟೈಪ್ ಇಲ್ಲ ಹ್ಯಾಚ್ ಬ್ಯಾಕ್ ಕಾರ್ ಗಳು ನಿಲ್ಸ್ಕೋಬಹುದು ನೀವು. ಇದು 2-wheeler ನಿಲ್ಸಕ್ಕೆ ಆ ಕಡೆ ಜಾಗ ಇದೆ. ಈಗ ಸಿಲ್ವರ್ ಪಾರ್ಕಿಂಗ್ ವಿತ್ 1 BHK. ಮೇಲ್ಗಡೆ ಡೂಪ್ಲೆಕ್ಸ್ ಮನೆ ಇದು. ಓಕೆ, ಯಾರಾದ್ರೂ ರೆಂಟ್ ಗಾದ್ರು ಕೊಡ್ಬೋದು, ಇಲ್ಲ ಆಫೀಸ್ ಆದ್ರೂ ಮಾಡ್ಕೋಬಹುದು. ಕೆಳಗಡೆ ಒಂದು ರೂಮ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು, ಕಸ್ಟಮೈಸ್ ಮಾಡ್ಕೋಬಹುದು. ನಿಮ್ಗೆ ಹೆಂಗ್ ಬೇಕೋ ಆತರ ಯೂಸ್ ಮಾಡ್ಕೋಬಹುದು. ಬನ್ನಿ ಮೇಡಮ್, ಒಳಗ್ ಬನ್ನಿ. ಡೋರ್ ಎಲ್ಲ ಚೆನ್ನಾಗಿದೆ. ಯಾವ್ದು ಡೋರ್? ಮನೆ ಕಂಪ್ಲೀಟ್ ವುಡ್, ಮೇನ್ ಡೋರ್, ವಿಂಡೋಸ್, ದೇವರ ಮನೆ ಎಲ್ಲ ಕೂಡ ಟೀಕ್ ವುಡ್ ಅಲ್ಲೇ ಫಿನಿಶಿಂಗ್ ಮಾಡಿರೋದು. ಓಕೆ. ಸೊ ಒಳಗಡೆ ಬರ್ತಿದ್ದಂಗೆ ನಿಮ್ಗೆ ನೋಡ್ಬೋದು ಇಲ್ಲಿ ಓಪನ್ ಕಿಚನ್. ಆಯ್ತಾ, ಸ್ವಿಚಸ್ ಎಲ್ಲ ಲಿಶಾ ಬ್ರ್ಯಾಂಡ್ ಬರುತ್ತೆ. ಓಕೆ, ಲಿಶಾ ಬ್ರ್ಯಾಂಡು. ಇದೆಲ್ಲ ಪ್ಲೇ ವುಡ್ ಬರುತ್ತೆ. ಸಾಫ್ಟ್ ಕ್ಲೋಸಿಂಗ್, ಸಾಫ್ಟ್ ಕ್ಲೋಸಿಂಗ್, ಪ್ಲೇ ವುಡ್, ಇದು ಫಾರ್ಮಿಕ ಶೀಟ್ಸ್ ಬರುತ್ತೆ. ಆಯ್ತಾ, ಸೊ ಎಲ್ಲ ಮಾಡ್ಯುಲರ್ ಕಿಚನ್ ಕೊಟ್ಟಿದ್ದಾರೆ. ಕಿಚನ್ ಓಪನ್ ಕಿಚನ್. ಇಲ್ಲಿ ಬೇಕಾದ್ರೆ ಡೈನಿಂಗ್ ಹಾಕೋಬಹುದು, ಇಲ್ಲ ಒಂದು ಸ್ಮಾಲ್ ಸೈಜ್ ಕಾಟ್ ಹಾಕೋಬಹುದು ನೀವು. ಆಯ್ತಾ, ಆಮೇಲೆ ನಳ್ಳಿ ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್ ಹಾಕಿರೋದು. ಓಕೆ, ಜಾಗ್ವಾರ್ ಫಿಟ್ಟಿಂಗ್ಸ್ ಹಾಕಿರೋದು ನಳ್ಳಿದೆಲ್ಲ. ಆಯ್ತಾ, ಆಮೇಲೆ ಮೇಲ್ಗಡೆ BOP ಎಲ್ಲ ಮಾಡಿದ್ದಾರೆ. ಆಮೇಲೆ ಪಕ್ಕದಲ್ಲಿ ಸಫಿಷಿಯಂಟ್ ಸ್ಟೋರೇಜ್ಗೆ ಸ್ಪೇಸ್ ಮಾಡಿದ್ದಾರೆ. ಆಯ್ತಾ, ಅದೇ ಹೇಳುತ್ತಾನೆ, ಆಫೀಸ್ ಏನಾದ್ರು ಮಾಡ್ಕೋಬಹುದು, ಇಲ್ಲ ನೀವು ಒಬ್ಬರಿಗೆ ರೆಂಟ್ ಆದ್ರೂ ಕೊಡ್ಬೋದು. ಮಿನಿಮಮ್ ನಿಮ್ಗೆ ಒಂದು 5-6,000 ರೂಪಾಯಿ ರೆಂಟ್ ಬರುತ್ತೆ. ಓಕೆ, ಇತ್ತು ಅಟ್ಯಾಚ್ ಬಾತ್ರೂಮ್. ಒಳಗಡೆ ಬಂದ್ರೆ ನಿಮ್ಗೆ ನೋಡ್ಬೋದು ಇಲ್ಲಿ ಫ್ಲೋರ್ ಮೌಂಟೆಡ್ ಮಾಡ್ಕೊಡ್ಸಿದ್ದಾರೆ. ಅಂಡ್ ಈ ಫಿಟ್ಟಿಂಗ್ ತಗೊಂಡು ಹೋಗೋದು ಎಲ್ಲ ಕಂಪ್ಲೀಟ್ ಜಾಗ್ವಾರ್ ಫಿಟ್ಟಿಂಗ್ ಮಾಡಿರೋದು. ಓಕೆ, ಕೆಳಗಡೆ ಫ್ಲೋರಿಂಗ್ಸ್ ಆಂಟಿಸ್ಕೇಟ್ ಬರುತ್ತೆ. ಸೊ ಇದು ಫೈಬರ್ ಡೋರ್. ಈಗ ನೀರು ತಾಕಿದಾಗ ಬೇಗ ಹಾಳಾಗ ಲಾಂಗ್ ಟರ್ಮ್ ಡ್ಯೂರಬಿಲಿಟಿ ಬರುತ್ತೆ. ಓಕೆ, ಸೊ ಇದಷ್ಟು ಈ ರೂಮ್ ಡೀಟೇಲ್ಸ್. ಮೇಲ್ಗಡೆ ನೋಡೋಣ ಬನ್ನಿ. ಪ್ರಶಾಂತ್, ಈ ಹೋಲ್ಡಿಂಗ್ಸ್ ಎಲ್ಲ ಏನಾಗಿರುತ್ತೆ ಮತ್ತೆ ಇದನ್ನು ಆಂಟಿಸ್ಕೇಟ್ ಟೈಲ್ಸ್ ಹಾಕಿದಾರ? ಹೌದು, ಇದು ಆಂಟಿಸ್ಕೇಟ್ ಗ್ರಾನೈಟ್ ಬರುತ್ತೆ. ಇದು SS steel ಬರುತ್ತೆ. SS steel ಇಂದ ಫಿನಿಶಿಂಗ್ ಮಾಡಿರೋದು. ಓಕೆ, ಮೇಲ್ಗಡೆ ಇಲ್ಲಿಂದ ಮೇಲ್ಗಡೆ ತನಕ SS steel ಬರುತ್ತೆ. ಪ್ರೆಸೆಂಟ್ ಎಲ್ಲ ಮನೆಕಿನ ಈ ಮನೆ ಡೋರ್ ಸ್ವಲ್ಪ ವಿಡ್ ಜಾಸ್ತಿ ಇದೆ ಅಲ್ವಾ? ಹೌದು, ವಿಡ್ ಜಾಸ್ತಿ ಇದೆ. ಮತ್ತೆ ಹಾಗೆ ಈ ಫಿಟ್ಟಿಂಗ್ಸ್ ಎಲ್ಲ ಯುರೋಪ್ ಬರುತ್ತೆ, ಯುರೋಪ್ ಫಿಟ್ಟಿಂಗ್ಸ್. ಸೊ ಒಂದ್ಸ ಒಳಗಡೆ ನೀವು ಎಂತ ತಂದಂಗೆ ನಿಮ್ಗೆ ಒಂದು ಸ್ಪೇಸಿಯಸ್ ಲಿವಿಂಗ್ ಏರಿಯಾ ಸಿಗುತ್ತೆ ವಿತ್ TV ಕ್ಯಾಬಿನೆಟ್. ಸೊ ನೀವು ನೋಡ್ಬೋದು ಇಲ್ಲಿ ಶೋಕೇಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶೋಕೇಸ್ ಐಟಮ್ ಮಾಡ್ಕೊಳಕ್ಕೆ, ಆಮೇಲೆ ದೊಡ್ಡದಾದ ಒಂದು TVನ ಹಂಗ್ ಮಾಡ್ಕೊಳಕ್ಕೆ ಒಂದು ಚಾನಲ್ ಮಾಡಿದ್ದಾರೆ. ಅಂಡ್ ಇದ್ರದ್ದು ಶೀಟ್ ಎಲ್ಲ ಫಾರ್ಮಿಕ ಶೀಟ್ ಬಿಡುತ್ತೆ. ಆಯ್ತಾ, ಆಮೇಲೆ ಕೆಳಗಡೆ ಅಷ್ಟೇ, ಇದೆಲ್ಲ ಸಾಫ್ಟ್ ಕ್ಲೋಸಿಂಗ್ ಚಾರ್ಜಸ್ ಸ್ಟೋರೇಜ್ಗೋಸ್ಕರ. ಓಕೆ, ಸೊ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಫ್ಲೋರಿಂಗ್ಸ್ ಅಲ್ಲಿ ನೋಡ್ಬೋದು ಗ್ರಾನೈಟ್ ಗ್ರಾನೈಟ್. ಇಲ್ಲಿ ಪಕ್ಕದ ಒಂದು ವಿಂಡೋಸ್ ಇದೆ ವೆಂಟಿಲೇಷನ್ ಬೆಳಕ್ಗೋಸ್ಕರ. ಆಯ್ತಾ, ಸೊ ಅದ್ರ ಪಕ್ಕದಲ್ಲೇ ಒಂದು ಪಾರ್ಟಿಷನ್ ಮಾಡಿದ್ದಾರೆ ಕಿಚನ್ಗೂ ಪ್ಲಸ್ ಲಿವಿಂಗ್ ಏರಿಯಾಗೂ. ವುಡನ್ ಪಾರ್ಟಿಷನ್. ವುಡನ್ ಪಾರ್ಟಿಷನ್. ಓಕೆ, ಆಯ್ತಾ. ಇಲ್ಲೂ ಅಷ್ಟೇ, ಶೋಕೇಸ್ ಎಲ್ಲ ಬಾಕ್ಸ್ ಮಾಡಿದ್ದಾರೆ, ನೀಟಾಗಿ ನೀವು ಥಿಂಗ್ಸ್ ಎಲ್ಲ ಇಟ್ಕೋಬಹುದು. ನಿಮ್ ಕಿಚನ್ ಮಾಡೆಲ್ ಕಿಚನ್ ಇಲ್ಲಿ ಬಂದ್ರೆ ನಿಮ್ಗೆ ಅಕ್ವಾ ಗಾರ್ಡ್ಗೆ ಪ್ರೊವಿಷನ್ ಮಾಡಿದ್ದಾರೆ, ಅದ್ರ ಜೊತೆಗೆ ಚಿಮ್ನಿಗೆ ಪ್ರೊವಿಷನ್ ಮಾಡಿದ್ದಾರೆ. ಚಿಮ್ನಿನ ನೀವು ಹಾಕೋಬಹುದು, ಚಿಮ್ನಿ ನೀವು ಆಚೆ ಕಡೆ ಇಟ್ಕೋಬಹುದು. ಸೊ ಇಲ್ಲಿ ಪೈಪ್ ಲೈನ್ ಆಗಿದೆ. ಆಯ್ತಾ, ಇದು ಕೂಡ ನಿಮ್ ಬ್ರ್ಯಾಂಡ್ ಪ್ಲೇ ವುಡ್ ವಿತ್ ಫಾರ್ಮಿಕ ಶೀಟ್ ಅಲ್ಲಿ ಫಿನಿಶಿಂಗ್ ಮಾಡಿರೋದು. ನೀವು ವೆಸಲ್ಸ್ ಇಟ್ಕೊಳಕ್ಕೆ, ವೆಜಿಟೇಬಲ್ಸ್ ಇಟ್ಕೊಳಕ್ಕೆಲ್ಲ ಪ್ರಾಬ್ಲಮ್ಸ್ ಇದೆ. ನಿಮ್ ಬ್ರ್ಯಾಂಡ್ ಅಂತ ಹೇಳಿದಾರಲ್ಲ, ಅದು ಪ್ಲೇ ವುಡ್ ಒಂದು ಬ್ರ್ಯಾಂಡ್. ಓಕೆ, ಪ್ಲೇ ವುಡ್ ಒಳ್ಳೆ ಬ್ರ್ಯಾಂಡ್ ಅದು.
ಓಕೆನಾ. ಸೊ ಇದು ಮಾಡ್ಯುಲರ್ ಕಿಚನ್, ಪಕ್ಕದಲ್ಲೇ ನಿಮಗೆ ನಾರ್ತ್ ಫೇಸಿಂಗ್ ಅಲ್ಲಿ ದೇವ್ರ ಮನೆ ಇದೆ. ಇದು ನಿಮಗೆ ಟೀ ಕುಡ್ ವಿತ್ ಟಫನ್ ಗ್ಲಾಸ್ ಫಿನಿಶಿಂಗ್ ಮಾಡಿರೋದು. ಚೆನ್ನಾಗಿದೆ ಆಯ್ತಾ. ಸೊ ಪ್ಲೈನ್ ಆಗಿದೆ, ಎಕ್ಸ್ಟ್ರಾ ಏನು ಡಿಸೈನ್ಸ್ ಮಾಡಿಲ್ಲ. ಈ ಮನೆಗೆ ಹೆಂಗ್ ಲುಕ್ ಬರುತ್ತೆ ಆ ಥರ ಮಾಡಿದ್ದಾರೆ. ಮನೆ ಕೆಳಗಡೆ ಎರಡು ಚಾನೆಲ್ಸ್ ಕೊಟ್ಟಿದ್ದಾರೆ ಪೂಜಾ ಐಟಮ್ಸ್ ಎಲ್ಲ ಇಟ್ಕೊಳಕ್ಕೆ. ಸೊ ಒಬ್ಬರು ಕೂತ್ಕೊಂಡು ಆರಾಮ ಪೂಜೆ ಮಾಡ್ಬೋದು ಆಯ್ತಾ. ಆಮೇಲೆ ಪಕ್ಕದಲ್ಲಿ ಇಲ್ಲಿ ನಿಮಗೆ ಯು ಪಿ ಎಸ್ ಪಾಯಿಂಟ್ ಇದೆ, ಯು ಪಿ ಎಸ್ ಮಾಡಕ್ಕೆ. ಓಕೆ. ಸೊ ಅದಕ್ಕೆ ಕೂಡ ಒಂದು ನೀಟಾಗಿ ಒಂದು ಕಬೋರ್ಡ್ನ ಮಾಡಿ ಡೋರ್ ಕೊಟ್ಟಿದ್ದಾರೆ. ಸರಿನಾ. ಸೊ ಇಲ್ಲಿ ಬಂದರೆ ನಿಮಗೆ ಒಂದು ವಾಷಿಂಗ್ ಏರಿಯಾ ಇದೆ, ವಾಷಿಂಗ್ ಏರಿಯಾ, ಜನರಲ್ ವಾಷಿಂಗ್ ಏರಿಯಾ. ಓಕೆ. ಪಕ್ಕದಲ್ಲಿ ಜನರಲ್ ವಾಶ್ರೂಮ್ ಇದೆ. ಸೊ ಕೆಳಗಡೆ ನೀವು ನೋಡಿದ್ದು ಫ್ಲೋರ್ ಮೌಂಟೆಡ್ ಕಮಾಡು, ಇಲ್ಲಿ ವಾಲ್ ಮೌಂಟ್ ಇಟ್ಕೊಂಡಿದ್ದಾರೆ. ಆಯ್ತಾ, ಕ್ವಾಲಿಟಿ ಚೆನ್ನಾಗಿ ಜಾಸ್ತಿ ಬಿಡುತ್ತೆ ಇದು. ಓಕೆ. ಆಮೇಲೆ ಮೇಲ್ಗಡೆ ಗೀಸರ್ ಪಾಯಿಂಟ್ ಮತ್ತೆ ಸೋಲಾರ್ಗೆಲ್ಲ ಪ್ರೊವಿಷನ್ ಮಾಡಿದ್ದಾರೆ. ಸೊ ಇದು ಜನರಲ್ ಬೆಡ್ರೂಮ್ದು, ಜನರಲ್ ಟಾಯ್ಲೆಟ್. ಓಕೆ. ಪಕ್ಕದಲ್ಲೇ ಒಂದು ಜನರಲ್ ಬೆಡ್ರೂಮ್ ಇದೆ. ಸೊ ಇಲ್ಲಿ ಬಂದರೆ ನಿಮಗೆ ಸ್ಲೈಡಿಂಗ್ ವಾರ್ಡ್ರೂಮ್ ಬರ್ಬೋದು. ಕೆಳಗಡೆ ಸ್ಟೋರೇಜ್ ಇದೆ. ಇಲ್ಲಿ ಒಳಗಡೆ ನೀವು ಕಾಸ್ಟ್ಯೂಮ್ಸ್ ಎಲ್ಲ ಇಟ್ಕೊಳಕ್ಕೆ ಸ್ಪೇಸ್ ಮಾಡಿದ್ದಾರೆ. ಇದು ಕೂಡ ತುಂಬಾ ಸ್ಪೇಸಸ್ ಇದೆ. ಓಕೆ. ಆಮೇಲೆ ಈ ಬೆಡ್ರೂಮ್ ಡೋರ್ ಕೂಡ ಟೀಕ್ ವುಡ್ ಅಲ್ಲಿ ಫಿನಿಶಿಂಗ್ ಮಾಡಿರೋದು. ನಾನು ಆವಾಗ ಹೇಳಿದೆ ಮೇಲ್ಗಡೆ ಬರ್ತಿದ್ದಂಗೆ ನಿಮ್ಗೆ ಎಸ್ ಎಸ್ ಟಿ ಹ್ಯಾಂಡಲ್ ಕೊಟ್ಟಿದ್ದಾರೆ ಆಯ್ತಾ, ಹೋಲ್ಡಿಂಗ್ಸ್ಗೆ. ಆಮೇಲೆ ಇಲ್ಲೂ ಕೆಳಗಡೆ ಇದು ಟ್ರೈನ್ಸ್ ಅಷ್ಟೇ, ಗ್ರಾನೈಟ್ ಆಂಟಿ ಸ್ಕಿಡ್ ಬರುತ್ತೆ. ಹೌದು. ಜಾಗ ಮಾಡಿದ್ದಾರೆ ನೋಡಿ, 30-40 ಫೀಲ್ ಆಗುತ್ತೆ ಬೆಡ್ರೂಮ್. ಓಕೆ. ಪಕ್ಕದಲ್ಲಿ ಒಂದು ವಿಶಾಲವಾದ ಟಾಯ್ಲೆಟ್ ಇದ್ದಾರೆ ಅಟ್ಯಾಚ್ ಮಾಡ್ತಾರೆ. ಆಯ್ತಾ. ಅದ್ರ ಎದುರುಗಡೆ ನಿಮಗೆ ಡ್ರೆಸ್ಸಿಂಗ್ ಟೇಬಲ್ ಇದೆ, ಅದ್ರ ಪಕ್ಕದಲ್ಲೇ ಒಂದು ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಆಯ್ತಾ. ಒಳಗಡೆ ಡ್ರಾಯರ್ಸ್ ಎಲ್ಲ ಮಾಡಿದ್ದಾರೆ. ಸೊ ಇದಿಷ್ಟು ಮಾಸ್ಟರ್ ಬೆಡ್ರೂಮ್ ಫೀಚರ್ಸ್. ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ ಅಲ್ಲಿ ನೋಡೋಣ. ಟೋಟಲ್ 3 ಬೇಸ್ಗೆ ಬರುತ್ತೆ, ಕೆಳಗಡೆ ಒಂದು ಬೆಡ್ರೂಮ್, ಮೇಲ್ಗಡೆ 2 ಬೆಡ್ರೂಮ್ ಮೇಡಮ್. ಸೊ ಇದು ಈ ಮನೆಯ 3rd ಬೆಡ್ರೂಮ್ ವಿತ್ ವಿತ್ ಬಾಲ್ಕನಿ ಬರುತ್ತೆ, ಅಟ್ಯಾಚ್ ಮಾತ್ರ ವಿತ್ ಬಾಲ್ಕನಿ. ಓಕೆ. ಸೊ ಎಲ್ಲ ರೂಮಲ್ಲೂ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿರೋದು. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಸ್ಪೇಸ್ ಉಳಿತದೆ. ಈಗ ಸಾಫ್ಟ್ ಕ್ಲೋಸಿಂಗ್ ಮಾಡೋದ್ರಿಂದ 1.5 inches ಜಾಗ ಹೇಳ್ಕೊಳುತ್ತೆ ಆಯ್ತಾ. ಸ್ಲೈಡಿಂಗ್ ಅಂದ್ರೆ ನಿಮ್ ಜಾಗ ಫ್ರೀ ಆಗ್ಬಿಡುತ್ತೆ ಆಯ್ತಾ. ಬನ್ನಿ, ಇದು ಬಾಲ್ಕನಿ. ಓಕೆ. ಸೊ ಇಲ್ಲಿ ನೀವು ಆರಾಮಾಗಿ ಎರಡು ಚೇರ್ ಹಾಕೊಂಡು ಕುತ್ಕೋಬಹುದು, ಸಿಟ್ ಔಟ್ ಮಾಡ್ಕೋಬಹುದು. ಸ್ಪೇಸ್ ಚೆನ್ನಾಗಿದೆ. ಓಕೆ. ಫುಲ್ ಆಗಿ ಎಲ್ಲ ಕಡೆನೂ ಮಾಡಿ ನೋಡ್ಬಹುದು. ಅವಾಗ ನಾನು ಹೇಳಿದೆ ನಿಮಗೆ ಪ್ಯೂರ್ಲಿ ರೆಸಿಡೆನ್ಷಿಯಲ್. ಡೆವಲಪ್ಡ್ ಏರಿಯಾ ಇದು, ನಾಟ್ ಡೆವಲಪಿಂಗ್, ಡೆವಲಪ್ಡ್ ಏರಿಯಾ. ಡೆವಲಪ್ಡ್ ಏರಿಯಾ. ಹೌದು. ಸಿಟಿ ಒಳಗಡೆನೇ ಇದೆ. ಓಕೆ. ಆಮೇಲೆ ರಿಂಗ್ ರೋಡ್ ಒಳಗಡೆ ಇದೆ. ಇಲ್ಲಿ ಸೈಟ್ ಕಾಸ್ಟ್ ಕೂಡ ತುಂಬಾ ಜಾಸ್ತಿನೇ ಇದೆ. ಆಮೇಲೆ ಇನ್ನೊಂದು ಹೇಳಕ್ ಮರ್ತೋದೆ, ಇದು ಟಫನ್ ಗ್ಲಾಸ್ ಅಲ್ಲಿ ಫಿನಿಶಿಂಗ್ ಮಾಡಿರೋದು. ಓಕೆ. ಟಫನ್ ಗ್ಲಾಸ್ ವಿತ್ ಎಸ್ ಎಸ್ ಟಿಮ್. ಸೊ ಇದಷ್ಟು ಮನೆ ಕಂಪ್ಲೀಟ್ ಡೀಟೇಲ್ಸ್. ಮೇಲ್ಗಡೆ ಟೆರೆಸ್ ನೋಡೋಣ ಮನೆಗೆ. ಸೊ ಮೇಲ್ಗಡೆ ಬಂದ್ರೆ ನಿಮ್ಗೆ ನೋಡ್ಬೋದು ಕೆಳಗಡೆ ಡ್ಯಾಮ್ ಪ್ರೂಫ್ ಆಗಿದೆ. ಓಕೆ. ಡ್ಯಾಮ್ ಪ್ರೂಫ್ ಅಂದ್ರೆ ಪ್ರಶಾಂತ್? ಡ್ಯಾಮ್ ಪ್ರೂಫ್ ಅಂದ್ರೆ ಇವಾಗ ಮಳೆ ಬಿದ್ದಾಗ ಕಾಂಕ್ರೀಟ್ ಒಳಗಡೆ ನೀರ್ ಇಳಿಯಲ್ಲ, ಅದಕ್ಕೆ ಕವರೇಜ್ ಆಗಿ ಇದನ್ನ ಹಾಕೋದು. ಓಕೆ. ಸೋ 5-10 years ನಿಮ್ಗೆ ಸೇಫ್ಟಿ ಇರುತ್ತೆ ಆಯ್ತಾ. ಸೊ ಇಲ್ಲಿ ವಾಷಿಂಗ್ ಪಾಯಿಂಟ್ ಆಗಿರ್ಲಿ, ಪಕ್ಕದಲ್ಲೇ ಇದೆ ವಾಷಿಂಗ್ ಪಾಯಿಂಟ್. ಹೌದು. ನಿಮ್ಗೆ ಪೈಪ್ಸ್ ಎಲ್ಲ ಬಂದ್ಬಿಟ್ಟು ಆಶೀರ್ವಾದ್ ಬ್ರ್ಯಾಂಡ್ ಬರುತ್ತೆ, ಟ್ಯಾಂಕ್ಸ್ ಅಷ್ಟೇ 1000 liters ಕೆಪಾಸಿಟಿ ಇರೋದು ಹಾಕಿರೋದು. ಆಮೇಲೆ ರಿಂಗ್ ರೋಡ್ ನೋಡಿ, ಇಲ್ಲೇ ನಿಮ್ಗೆ ಕಾಣಿಸ್ಬೋದು, ಪಕ್ಕದಲ್ಲೇ ಇರೋದು ರಿಂಗ್ ರೋಡ್. ರೈಟ್ ಹೋದ್ರೆ ನಿಮ್ಗೆ ಮಡಿಕೇರಿ ಹುಣಸೂರು ರೋಡ್ ಹೋಗುತ್ತೆ, ಲೆಫ್ಟ್ ಹೋದ್ರೆ ಬೆಂಗಳೂರು ಮೈಸೂರು ಹೈವೆ. ಸೊ ರಿಂಗ್ ರೋಡ್ ಪಕ್ಕದಲ್ಲೇ ಇರೋದ್ರೆ ನಿಮ್ಗೆ ಸೈಟ್ ಕಾಸ್ಟು ಪ್ರತಿ ಒಂದು 6 ತಿಂಗಳಿಗೂ ಅಪ್ರಿಷಿಯೇಷನ್ ಜಾಸ್ತಿ ಆಗ್ತಾ ಬರುತ್ತೆ ಆಯ್ತಾ. ಇದು ಪಕ್ಕದಲ್ಲೇ ನಿಮ್ಗೆ ವಾಷಿಂಗ್ ಮಿಷಿನ್ಗೆ ಒಂದು ಚಿಕ್ಕ ರೂಮ್ ಮಾಡಿದ್ದಾರೆ. ಹೌದು, ಓಪನ್ ಪ್ಲೇಸ್ ಆಗಿ ಬಿಟ್ಬಿಡ್ತಾರೆ, ಬಟ್ ಈ ಮನೇಲಿ ರೂಮ್ ತರ ಮಾಡಿದ್ದಾರೆ ನೋಡಿ. ಆಯ್ತಾ. ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಪಾಯಿಂಟು, ವಾಷಿಂಗ್ ಮಿಷಿನ್ ಇಟ್ಕೋಬಹುದು. ಪ್ರಶಾಂತ್, ಈ ಮನೆ ಎಲ್ಲ ತುಂಬಾ ಚೆನ್ನಾಗಿದೆ, ಎಷ್ಟು ಕೋಟ್ ಮಾಡ್ತಿದ್ದಾರೆ ಮನೆಗೆ? ಮನೆಗೆ ಕೋಟ್ ಮಾಡ್ತಿರೋದು 1.10 crore.
ನೆಗೋಷಿಯಬಲ್ ಇದೆ. ಆಮೇಲೆ ಡೈರೆಕ್ಟ್ ಟು ಡೈರೆಕ್ಟ್ ಓನರ್ಶಿಪ್ ಸಿಗುತ್ತೆ ನಿಮಗೆ. ಯಾವ ತರ ಥರ್ಡ್ ಪಾರ್ಟಿ ಬರೋದು ಮಾತುಕತೆ ಕೊಟ್ಕೊಳ್ಳೋದು ಅವೆಲ್ಲ ಏನಿರಲ್ಲ. ಒಂದು ಮನೆ ನೋಡಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಾವು ಡೈರೆಕ್ಟ್ ಆಗಿ ಓನರ್ ಕರೆಸಿ ಮಾತಾಡಿಸ್ತೀವಿ. ಅಂಡ್ ಇವಾಗ ನಮ್ ಕಸ್ಟಮರ್ಸ್ ಆಗಿರ್ಲಿ, ಅವ್ರು ಬಂದು ವಿಸಿಟ್ ಮಾಡ್ಬೇಕಿರುತ್ತೆ, ಮನೆ ನೋಡಿರ್ತಾರಲ್ಲ, ಅವ್ರು ವಿಸಿಟ್ ಮಾಡಿದ್ಕೆ ಏನಾದ್ರು ಚಾರ್ಜಸ್ ಇರ್ತಾ? ಬಿಕಾಸ್ ಬೇರೆ ಕಡೆ ಎಲ್ಲ ಅವರು 300 ಆಗಿರ್ಲಿ 500 ಆಗಿರ್ಲಿ ಚಾರ್ಜ್ ಮಾಡ್ತಾರೆ, ನಮ್ ಕಡೆ ಚಾರ್ಜಸ್ ಆ ತರ ಏನಾದ್ರು ಇದೆಯಾ? ಇಲ್ಲ, ನಮ್ ಕಡೆ ಯಾವ್ದೇ ತರ ಚಾರ್ಜಸ್ ಇರಲ್ಲ, ಫ್ರೀ ವಿಸಿಟಿಂಗ್ ಇರುತ್ತೆ. ಕಸ್ಟಮರ್ ಗೆ ನಾವು ಆಪ್ಷನ್ಸ್ ಗಳು ಕೊಡ್ತೀವಿ ಅವ್ರ ರಿಕ್ವೈರ್ಮೆಂಟ್ ತಕ್ಕಂತೆ. ನಮ್ ಕಡೆ 80-90% ಬ್ಯಾಂಕ್ ಲೋನ್ ಆಗುತ್ತೆ. ಅದಾದ್ಮೇಲೆ ನೀವು ಕಸ್ಟಮರ್ ಗಳು ಯಾರು ಬರ್ತಾರಲ್ಲ, ಅವರು ಮನೆ ನೋಡಿ ಅವ್ರಿಗೆ ಇಷ್ಟಪಟ್ಟು ಅವ್ರು ನಮ್ಗೆ ಸೆಲೆಕ್ಟ್ ಮಾಡಿ ಕೊಟ್ಟರೆ ಸಾಕು. ರಿಮೇನಿಂಗ್ ಏನ್ ವರ್ಕ್ ಇರುತ್ತೆ ಸಂಬಂಧಪಟ್ಟಿದ್ದಾಗ ಎಲ್ಲಾ ಕೆಲಸ ನಮ್ ಕಡೆ ಆಗುತ್ತೆ. ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಆಗಿ ನಿಮ್ ಕೀ ಹ್ಯಾಂಡ್ ಓವರ್ ಮಾಡ್ಕೊಟ್ಟೆ ನಾವು ನಿಮ್ಗೆ ರಿಲೀಸ್ ಮಾಡೋದು. A-Z ಸರ್ವಿಸ್ ನಮ್ಮ ಕಡೆನೇ ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಗೆ ಏನಾದ್ರೂ ಈ ಮನೆ ಇಷ್ಟ ಆದ್ರೆ ಕೆಳಗಡೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಸೋಷಿಯಲ್ ಮೀಡಿಯಾ ಲಿಂಕ್ಸ್ನೂ ಸಹ ಕೊಟ್ಟಿದ್ದೀವಿ, ಅದನ್ನು ಸಹ ಫಾಲೋ ಮಾಡಿ. ಜೈ ಶ್ರೀರಾಮ್.